हेलो बच्चों, वेलकम टू निवेदिता ऑनलाइन क्लास। बच्चों, आज हम लोग इस वीडियो में आप लोगों की हिंदी विषय का पाठ दो मधुर वाणी, उस पाठ के बारे में आज हम लोग जानेंगे। आप सब लोग तैयार है ना बच्चों? तो फिर आप सब लोग अपने अपने टेक्स्ट बुक ओपन कीजिए। पेज नंबर 7 ओपन किया। पहले मैं यहाँ पढ़ती हूँ, आप सब लोग भी मुझे फॉलो कीजिए। जहाँ जहाँ मैं पढ़ती जाती हूँ वहाँ पर अपने हाथ रखते हुए जाइए। ओके, पाठ दो मधुर वाणी, द स्वीट वॉइस। एक राजा जंगल में शिकार खेलने गया, उसके साथ उसके दो सेवक भी थे। शिकार खेलते खेलते वे घने जंगल में पहुंच गए। गर्मी के दिन थे, उनको बहुत जोर की प्यास लगी थी। वे पानी की खोज में इधर उधर भटकते रहे, लेकिन उन्हें कहीं पानी नहीं मिला। थोड़ी सी दूरी पर उन्हें एक कुटिया दिखाई पड़ी। राजा ने सेवकों को उस कुटिया से पानी लेने भेजा। कुटिया में सन्यासी बैठे थे। दोनों सेवक कुटिया के अंदर गए और बोले, अरे बुड्ढे सन्यासी, तेरे पास घड़े में पानी है, थोड़ा पानी हमें भी दे दो, हमारा राजा बहुत प्यासा है। ओके बच्चों, अभी मैं इसकी एक्सप्लेन करूंगी। ओके बच्चों, आप लोग तैयार है ना? देखिए बच्चों, इस चित्र में आप सब लोगों को दिख रहा है, यहाँ पर एक राजा था। वहाँ कहाँ आया था? वहाँ एक जंगल में आया था। क्यों गया था? क्योंकि वो शिकार खेलने आ गया था। बच्चों, आप सब लोगों को पता है ना, पहले दिनों में राजा महाराजा लोगों ने क्या करते थे, वे अपने मनोरंजन के लिए शिकार खेलने वन में जाते थे। वन मतलब जंगल, जंगल में जाया करते थे। वहाँ पर बुरे प्राणियों को या फिर क्रूर प्राणियों को वो लोग क्या करते थे, उसका शिकार करके जो लोगों को पीड़ित करते थे उन प्राणियों को शिकार करते थे। ऐसे ही यहाँ पर एक राजा अपने सेवकों के साथ, सेवक मतलब क्या कहते हैं, सेवक मतलब स्लेव, स्लेव कह सकते हैं उस स्लेव को या फिर सर्वेंट को, दो सर्वेंट के साथ वो जंगल में आया था शिकार खेलने के लिए। उसके शिकार खेलते खेलते वो घने जंगल में पहुंच गए। घने जंगल मतलब बीचों बीच, जंगल के बीचों बीच वहां पहुंच गए। गर्मी के दिन थे, गर्मी का मतलब क्या है, समर डेज है। समर डेज में गर्मी बहुत ज्यादा होते है ना, सूरज का तापमान बहुत ज्यादा होता है, इसलिए वहां पर भी बहुत गर्मी थी। उनको बहुत जोर की प्यास लगी थी। प्यास मतलब क्या है, थर्स्टी। उनको पानी पीना चाहते थे राजा और सर्वेंट, लेकिन वहाँ पानी नहीं मिला, इसलिए उनका गला भी सूख रहा था। इसलिए वो क्या करने लगे, वो सब लोग पानी की खोज में इधर उधर भटकते रहे। भटकना मतलब ढूंढने लगे, कहाँ पानी मिल सकता है, या कोई झरना है या फिर नदी है, कोई तालाब है, इसे ढूंढने के लिए इधर उधर घूमते रहे। लेकिन उन लोगों को कहीं पर भी क्या नहीं मिला, पानी नहीं मिला। थोड़ी सी दूर पर उन्हें एक कुटिया दिखाई पड़ी। देखो बच्चों, उन्हें क्या मिला, एक थोड़ी सी दूरी पर जहाँ वो खड़े थे ना, वहाँ से दूर से देखने पर एक कुटिया नजर आया। कुटिया मतलब हम लोग क्या कह सकते हैं, हट, हट बोल सकते हैं। उस हट को उसे दिखाई पड़ा, वो समझने लगे यहाँ पर एक हट है, मतलब एक कुटिया है, तो फिर जरूर कोई ना कोई लोग यहाँ रहते होंगे, उनके पास पानी भी हो सकता है। यहाँ सोचकर राजा ने क्या किया, अपने दो सेवकों को उस कुटिया के पास भेजा और बोले, थोड़ी सी पानी लेकर आओ मुझे पीने के लिए। ऐसे कहकर राजा ने उस दोनों सेवकों को भेजा। कुटिया में सन्यासी बैठे थे। देखिए बच्चों,
जैसे यहाँ दिख रहा है ना, ऐसे राजा क्या कहते हैं अपने सर्वेंट को, सेवक को बोलते हैं, जाकर मेरे लिए पानी लेकर आओ, मुझे प्यास लगी है, ऐसे बोलकर भेजते हैं। तभी दोनों सेवक कहाँ जाते हैं, वहाँ कुटिया में जाते हैं। कुटिया में कौन बैठे थे? सन्यासी बैठे थे। सन्यासी को हम लोग क्या कह सकते हैं? हाँ, मतलब सेज बोल सकते हैं कि बच्चों, सेज मतलब ऋषि मुनि कह सकते हैं ना, ऐसे ऐसे सन्यासी है उस कुटिया में बैठे थे। उस सन्यासी को देखकर दोनों सेवक ने बहुत घमंड से, बहुत गर्व से क्या बोलते हैं, बुरे बुरे वचन से क्या बोलते हैं, अरे बुड्ढे सन्यासी, तेरे पास गड्ढे में पानी है, थोड़ा पानी हमें भी दे दो, हमारा राजा बहुत प्यासा है। देखिए बच्चों, ऐसे बोलते हैं क्या? हमारे हमसे जो लोग बड़े होते ना, उनसे हम लोग कैसे बात करना चाहिए? अच्छे से, विनम्र से बात करना है ना। लेकिन ये दोनों सेवक कैसे बात करते हैं? अरे बूढ़े कहते हैं। अगर हमसे बड़े हैं तो उनको हम लोग बूढ़े नहीं कह सकते, उनको हम लोग क्या देना है? रिस्पेक्ट देना है। लेकिन वो दोनों सेवक बहुत बुरे वचनों से उस सन्यासी का अपमान करते हुए क्या बोलते हैं, हम लोगों को पानी दे दो अगर तुम्हारे पास हो तो, क्योंकि हमारा राजा बहुत प्यासा है, इसलिए हमें दे दो, ऐसे बहुत बुरे वचन से दोनों सेवक क्या कहते हैं, सन्यासी को कहते हैं। ऐसे बात सुनकर हम सब लोगों को क्या आता है? हाँ, हम लोगों को क्रोध आता है। ऐसे ही यहाँ सन्यासी को क्रोध आया या नहीं, हम लोग आगे चलते हैं। पहले मैं आप लोगों को इसको कन्नड़ में समझाने की कोशिश करती हूँ। तैयार है ना बच्चों? ಓಕೆ ಮಕ್ಕಳೇ, ಈಗ ನೋಡಿದ್ರೆ ನೀವು ಹಿಂದಿಯಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಈಗ ನಾನು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಕ್ಕಳೇ, ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಿಂದಿನ ಕಾಲದಲ್ಲಿ ರಾಜಾ ಮಹಾರಾಜರು ತಮ್ಮ ಒಂದು ಮನರಂಜನೆಗಾಗಿ ಏನ್ ಮಾಡ್ತಾ ಇದ್ರು, ಆ ಒಂದು ಅರಣ್ಯಗಳಿಗೆ ಅಂದ್ರೆ ಕಾಡುಗಳಿಗೆ ಹೋಗಿ ಅಲ್ಲಿ ಇರುವಂತಹ ಕ್ರೂರ ಪ್ರಾಣಿಗಳನ್ನ ಏನ್ ಮಾಡ್ತಾ ಇದ್ರು, ಬೇಟೆಯಾಡ್ತಿದ್ರು. ಶಿಕಾರ್ ಅಂದ್ರೆ ಏನು? ಬೇಟೆಯಾಡೋದು ಅಂತ ಅರ್ಥ. ಆ ರೀತಿ ಬೇಟೆ ಆಡ್ತಾ ಇದ್ರು. ಆ ರೀತಿ ಬೇಟೆ ಆಡೋದ್ರ ಮೂಲಕ ಮತ್ತೊಂದು ಹೆಲ್ಪ್ ಏನ್ ಮಾಡ್ತಿದ್ರು ಅಂದ್ರೆ, ಕೆಲವೊಂದ್ಸಾರಿ ಆ ಕ್ರೂರ ಪ್ರಾಣಿಗಳಿಂದ ಜನರಿಗೆ ಏನಾಗ್ತಿತ್ತು, ಪ್ರಾಬ್ಲಮ್ ಆಗ್ತಿತ್ತು. ಆ ಪ್ರಾಬ್ಲಮ್ ಸಾಲ್ವ್ ಆದಂಗ ಆಗುತ್ತೆ, ತಮ್ಮ ಮನೋರಂಜನೆನೂ ಆಗುತ್ತೆ ಅಂತ ಅವ್ರೇನ್ ಮಾಡ್ತಿದ್ರು, ಆ ಒಂದು ಕಾಡುಗಳಿಗೆ ಹೋಗಿ ಅಲ್ಲಿ ಪ್ರಾಣಿಗಳನ್ನ ಬೇಟಾಡ್ತಿದ್ರು. ಅದೇ ರೀತಿ ಇಲ್ಲಿ ನಮ್ ಚಿತ್ರದಲ್ಲಿ ಕಾಣ್ತಾ ಇರುವಂತೆ ರಾಜ ತನ್ನ ಇಬ್ರು ಸೇವಕರೊಂದಿಗೆ ಏನ್ ಮಾಡ್ತಾನಂತ, ಆ ಒಂದು ಕಾಡಿಗೆ ಬಂದು ಅಲ್ಲಿ ಬೇಟೆ ಆಡಕೊಳ್ತಾನೆ. ಬೇಟೆ ಆಡ್ತಾ ಆಡ್ತಾ ಅವ್ರೇನಾಗ್ಬಿಡ್ತಾರೆ ಅಂದ್ರೆ, ಆ ಒಂದು ಕಾಡಿನ ಮಧ್ಯಭಾಗದಲ್ಲಿ ಬಂದ್ಬಿಡ್ತಾರೆ. ಆ ಒಂದು ಟೈಮ್ ನಲ್ಲಿ ಅವ್ರು ಬೇಟೆ ಆಡಿ ಸುಸ್ತಾಗಿರ್ತಾರೆ. ಸುಸ್ತಾದಾಗ ಅವ್ರಿಗೆ ಆಕ್ಚುಲಿ ಏನಾಗುತ್ತೆ, ಬಾಯಾರಿಕೆ ಆಗುತ್ತೆ. ಬಾಯಾರಿಕೆ ಅಂದ್ರೆ ಏನು, ನಿಮ್ಗೆ ನೀರು ಕುಡಿಬೇಕಂತ ಅನಿಸ್ತಾ ಇರುತ್ತೆ ಅಂತ. ಇನ್ನೊಂದು ಭಾಷೆಯಲ್ಲಿ, ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಂದ್ರೆ, ಏನು ಥರ್ಸ್ಟಿ ಆಗುತ್ತೆ ಅವ್ರಿಗೆ. ಅವರು ನೀರು ಕುಡಿಲಿಕ್ಕೆ ಏನ್ ಮಾಡ್ತಾರ, ಅವರು ನೀರು ಇಲ್ಲಿ ಎಲ್ಲಾದ್ರೂ ಸಿಗುತ್ತಾ ಅಂತ ಹುಡುಕ್ತಾರೆ. ಯಾಕಂದ್ರೆ ಅವ್ರ ಕಡೆ ನೀರು ಖಾಲಿ ಆಗ್ಬಿಟ್ಟಿರುತ್ತೆ, ಅವ್ರ ಕಡೆ ಇರೋದಿಲ್ಲ. ಆದ್ರಿಂದ ಅವ್ರೇನ್ ಮಾಡಿದ್ರು, ಸೇವಕರ ಜೊತೆಗೆ ರಾಜನು ಆ ಕಡೆ ಈ ಕಡೆ ಏನ್ ಮಾಡ್ತಾರೆ, ನೀರನ್ನ ನೀರ್ ಸಿಗ್ತಾ ಇದನ, ಯಾವ್ದಾದ್ರು ನದಿ ಇದೇನಾ, ಜರಿ ಇದನ ಅಥವಾ ಯಾವ್ದಾದ್ರು ಕೊಳ ಸರೋವರ ಇದೇನಾ ಅದು ಹುಡುಕ್ತಾರೆ. ಅವ್ರಿಗೆ ಏನ್ ಸಿಗಲ್ಲ, ನೀರ್ ಸಿಗೋದಿಲ್ಲ. ಹೇಗಿದ್ದಾಗ ಅವ್ರಿಗೆ ದೂರದಲ್ಲಿ ಒಂದ್ ಏನ್ ಕಾಣಿಸುತ್ತೆ, ಒಂದು ಕುಟೀರ ಕಾಣಿಸುತ್ತೆ. ಕುಟೀರ ಅಂದ್ರೆ ಏನಂಬುದು, ನಾವು ಗುಡಿಸಲು ಅಂತ ಹೇಳ್ಬೋದು. ಆ ಗುಡಿಸಲು ಕಾಣಿಸುತ್ತೆ. ಆ ಗುಡಿಸಲು ಕಂಡ್ಕೊಳ್ಳೆ ಏನ್ ಅನ್ಸುತ್ತೆ, ಈ ಒಂದು ಕಾಡಿನಲ್ಲಿ ಒಂದು ಗುಡಿಸಲಿದೆ ನೋಡ್ರೆ, ಆ ಒಂದು ಮಧ್ಯ ಕಾಡಿನ ಮಧ್ಯಭಾಗದಲ್ಲಿ ಅಷ್ಟು ಏನಿದೆ, ಫುಲ್ ಕಾಡಿದೆ. ಆ ಒಂದು ಕಾಡಿನ ಮಧ್ಯಭಾಗದಲ್ಲಿ ಅಲ್ಲೊಂದು ಏನಿದೆ, ಒಂದು ಗುಡಿಸಲಿದೆ ಅಥವಾ ಒಂದು ಕುಟೀರ ಇದೆ ಅಂದಾಗ, ಇಂಥ ಒಂದು ಗರ್ಮಿ ಒಳಗಡೆ ಅಂತ ಹೇಳ್ತಾರೆ. ಗರ್ಮಿ ಅಂದ್ರೇನು, ಇಂಥ ಒಂದು ಶೆಕೆಯಲ್ಲಿ, ಇಂಥ ಒಂದು ಬಿಸಿಲುಗಾಲಿನಲ್ಲಿ ಈ ಒಂದು ಮನೆ ಕಟ್ಟಿರೋದು ಅಥವಾ ಈ ಒಂದು ಕುಟೀರ ನಮ್ಗೆ ಕಂಡಿರೋದು ಒಳ್ಳೇದಾಯ್ತು. ಇಲ್ಲಿ ನಮ್ಗೆ ಏನ್ ಸಿಗ್ಬೋದು, ನೀರ್ ಸಿಗ್ಬೋದು ಅಂತ ಯೋಚನೆ ಮಾಡಿ ರಾಜ ಏನ್ ಮಾಡ್ತಾನೆ, ಆ ಒಂದು ಕುಟೀರದ ಹತ್ರ ತನ್ನ ಇಬ್ರು ಸೈನಿಕರಿಗೆ ಹೋಗ್ಲಿಕ್ಕೆ ಹೇಳ್ತಾರೆ. ಅದೇ ರೀತಿ ಆತ ಸೈನಿಕರಿಗೆ ಏನ್ ಮಾಡ್ತಾನೆ, ರಾಜ ಹೇಳ್ತಾರೆ ಆ ಒಂದು ಕುಟೀರದ ಹತ್ರ ಹೋಗಿ, ನನಗೆ ನೀರ್ ಬೇಕು, ನನಗೆ ದಾಹ ಆಗಿದೆ, ನೀನು ಕೇಳಿ ಅವ್ರ ಕಡೆ ನೀರ್ ಇಸ್ಕೊಂಬ ಅಂತ ಹೇಳ್ತಾರೆ. ಅದೇ ರೀತಿ ಆ ಸೇವಕ ಇದಾರಲ್ಲ, ಏನ್ ಮಾಡ್ತಾರೆ, ಆ ಒಂದು ಕುಟೀರದ ಹತ್ರ ಬರ್ತಾರೆ. ಕುಟೀರದ ಹತ್ರ ಬಂದಾಗ ಆ ಕುಟೀರದಲ್ಲಿ ಒಬ್ರನ್ನ ಕಾಣ್ತಾರೆ, ಅವ್ರು ಯಾರು, ಸನ್ಯಾಸಿ. ಸನ್ಯಾಸಿ ಅಂದ್ರೆ ನಾವೇನ್ಬೋದು, ಇಂಗ್ಲಿಷ್ ನಲ್ಲಿ ಸೇಜ್ ಅನ್ಬೋದು, ಮತ್ತೆ ಕನ್ನಡದ ಇನ್ನೊಂದು ಏನ್ಬೋದು, ಋಷಿ ಮುನಿಗಳು ಅಂತ ಅನ್ಬೋದು. ಓಕೆನಾ ಮಕ್ಕಳೇ, ನಿಮ್ಗೆ ಅವ್ರ ವೇಷ ನೋಡಿದ್ರೆ ಗೊತ್ತಾಗುತ್ತಲ್ಲ.
ಯಾರತಿ ಕಾಣಿಸ್ತಾರ ಅಂತ ಅವನು ಋಷಿಯನ್ನು ಕಾಣ್ತಾರೆ. ಋಷಿಯನ್ನ ಕಂಡು ಆ ಇಬ್ರು ಸೇವಕರು ಮಾಡ್ತಾರೆ, ಋಷಿಗೆ ಆರ್ಡರ್ ಮಾಡ್ತಾರೆ. ನೋಡ್ರಿ ಮಕ್ಕಳೇ, ಅವರು ಸೇವಕರು ಅದರಲ್ಲ, ಅವರು ರಾಜನ ಒಂದು ಆಜ್ಞೆಯನ್ನ ಪಾಲಿಸ್ತಾ ಇದ್ದಾರೆ ಇಲ್ಲ ಅನ್ನಲ್ಲ, ಆದ್ರೆ ಬೇರೆ ಕಡೆ ಹೋದಾಗ ಅವ್ರು ವಿನಮ್ರತೆಯಿಂದ ಮಾತಾಡ್ಬೇಕು. ಅವರ ಒಂದು ಕುಟುಂಬಕ್ಕೆ ಬಂದು ಅವರಿಗೆ ಆರ್ಡರ್ ಮಾಡಕ್ ಶುರು ಮಾಡ್ತಾರೆ. ಏನಂತ ಹೇಳ್ತಾರೆ, ಅರೆ ಬುಟ್ಟೆ ಸನ್ಯಾಸಿ, ನೋಡ್ರಿ ಮಕ್ಕಳೇ, ಅಪ್ಪ ಋಷಿ ಇದರಲ್ಲ ಅವ್ರಿಗಿಂತ ವಯಸ್ಸಿನಲ್ಲಿ ದೊಡ್ಡವರಾಗಿರೋದ್ರಿಂದ, ಮತ್ತೆ ಅವ್ರು ಗಡ್ಡ ಇವನ್ನೆಲ್ಲ ಬಿಟ್ಟಿರೋದ್ರಿಂದ ಅವ್ರನ್ನ ಮುದುಕರು ಅಂತಂದ್ರೆ ಹೀಯಾಳಿಸುತ್ತಾ ಏನಂತ ಹೇಳ್ತಾರೆ, ಏ ಮುದುಕ ಸನ್ಯಾಸಿ, ನಮಗೆ ಏನಾಗಿದೆ ಅಂದ್ರೆ ನಿನ್ನ ಹತ್ರ ಒಂದು ಮಡಿಕೆ ಇದೆ, ಗಡೆ ಅಂತಂದ ಹೇಳಿದ್ರೆ ಮಡಿಕೆ, ಅಥವಾ ನಾವು ಇಂಗ್ಲಿಷ್ ನಲ್ಲಿ ಏನ್ಬೋದು ಪಾಟ್ ಅಂಬುದು, ನಿಮ್ ಕಡೆ ಇರುವಂತ ಪಾಟ್ ನಲ್ಲಿ ನೀರಿದ್ರೆ ನಮ್ಗೆ ಕುಡಿಲಿಕ್ಕೆ ನೀರು ಕೊಡುವುದು. ನಮ್ ರಾಜನು ಸಹ ಏನಾಗಿದೆ, ಬಹಳ ಬಾಯಾರಿಕೆ ಆಗಿದೆ, ದಾಹ ಆಗಿದೆ, ಕೊಡ್ಬೇಕು ನಿನಗೀಗ ಅಂತ ಆರ್ಡರ್ ಮಾಡ್ತಾರೆ, ಹೀಯಾಳಿಸ್ತಾ ಮಾತಾಡ್ತಾರೆ. ಹೌದ ಮಕ್ಕಳೇ, ಈ ರೀತಿ ಯಾರಾದ್ರೂ ನಮ್ ಕಡೆ ಮಾತಾಡಕ್ ಬಂದಾಗ ನಮಗ್ ಬೇಜಾರಾಗುತ್ತದಲ್ಲ, ಅದೇ ರೀತಿ ಇಲ್ಲಿ ಸಹ ಒಬ್ಬ ಋಷಿಗೆ ಬೇಜಾರಾಗುತ್ತಾ ಅಥವಾ ಸಿಟ್ಟು ಬರುತ್ತಾ ಅಂತ ಈಗ ನಾವು ಮುಂದೆ ತಿಳಿಯೋಣ. ನೋಡಿ ಮಕ್ಕಳೇ, ನಾವು ಯಾವತ್ತು ನಮ್ಗಿದ ವಯಸ್ಸಿನಲ್ಲಿ ದೊಡ್ಡವರಾಗಿರಲಿಲ್ಲ ಅಥವಾ ಚಿಕ್ಕವರಾಗಿದ್ರು ಸಹ ನಾವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು, ಅವ್ರಿಗೆ ಯಾವ ಬೇಕೋ ಆ ರೀತಿ ನಾವು ಮಾತಾಡ್ಬಾರ್ದು. ಗೊತ್ತಾಯ್ತು ಮಕ್ಕಳೇ, ಈಗ ಮುಂದೆ ನೋಡೋಣ. ಸನ್ಯಾಸಿನೇ ಗುಸ್ಸೆ ಮೇ ಕಹಾ, ಮೇರೆ ಪಾಸ್ ಪಾನಿ ನಹಿ ಹೇ, ಚಲೆ ಜಾವ್ ಯಹಾ ಸೆ. ದೋನೋ ಸೇವಕ್ ರಾಜಾ ಕೆ ಪಾಸ್ ಲೌಟ್ ಆಯೇ ಔರ್ ಉನ್ಹೇ ಸಾರಿ ಬಾತ್ ಬತಾಯಿ. ಥೋಡಿ ದೇರ್ ಬಾದ್ ರಾಜಾ ಸ್ವಯಂ ಉಸ್ ಕುಟಿಯಾ ಮೇ ಗಯೇ, ಉಸ್ನೆ ಕಹಾ ಮಹಾತ್ಮಾ ಹಮೇ ಬಹುತ್ ಜೋರ್ ಕಿ ಪ್ಯಾಸ್ ಲಗಿ ಹೇ, ಅಗರ್ ಆಪ್ ಥೋಡಾ ಪಾನಿ ದೇ ದೇ ತೋ ಆಪ್ಕಿ ಬಡಿ ಕೃಪಾ ಹೋ. ದೇಖಿಯೇ ಬಚ್ಚೋ ಕ್ಯಾ ಹೋತಾ ಹೇ, ಸನ್ಯಾಸಿ ಕೋ ಬಹುತ್ ಗುಸ್ಸಾ ಆ ಜಾತಾ ಹೇ, ಕ್ಯೂಂಕಿ ಕೋಯ್ ಭಿ ಲೋಗ್ ಅಗರ್ ಹಮ್ ಲೋಗೋ ಕಾ ಆಕರ್ ಕುಚ್ ಭಿ ಬೋಲೆ ತೋ ಹಮ್ ಲೋಗ್ ಸಹನ್ ನಹೀ ಕರ್ ಸಕ್ತೆ ನಾ, ಐಸೆ ಹಿ ಯಹಾಂ ಸನ್ಯಾಸಿ ಭಿ ಬಹುತ್ ಸಾರೇ ಲೋಗೋ ಸೇ ಕ್ಯಾ ಕರ್ತೆ ಹೇ, ಗೌರವ ಆದರ್ ಪಾತೆ ಹೇ, ಲೇಕಿನ್ ಯಹಾಂ ಯೇ ಜೋ ದೋನೋ ಸೈನಿಕ್ ಹೇ ನಾ, ದೋನೋ ಸೇವಕ್ ಹೇ ನಾ, ವೋ ದೋನೋ ಸನ್ಯಾಸಿ ಕಾ ಕ್ಯಾ ಕಿಯಾ ಅಪಮಾನ್ ಕಿಯಾ, ಇಸ್ಲಿಯೇ ಉಸ್ ಸನ್ಯಾಸಿ ಕೋ ಕ್ಯಾ ಹೋ ಗಯಾ ಗುಸ್ಸಾ ಆ ಗಯಾ, ಉನ್ಹೋನೆ ಕ್ರೋಧ ಮೇ ಬೋಲೆ ಮೇರೆ ಪಾಸ್ ಪಾನಿ ನಹಿ ಹೇ, ಮತ್ಲಬ್ ಕ್ಯಾ ಹೋತೆ ಹೇ ಉನ್ಕೆ ಪಾಸ್ ಪಾನಿ ಹೇ, ಫಿರ್ ಭಿ ಸೇವಕ್ ಕೆ ಇಸ್ ಅಪಮಾನ್ ಕೆ ಬಾತ್ ಸುನ್ಕರ್ ಉನ್ಕೊ ಗುಸ್ಸಾ ಆ ಗಯಾ ನಾ, ಇಸ್ಲಿಯೇ ಬೋಲ್ತೆ ಹೇ ಮೇರೆ ಪಾಸ್ ಪಾನಿ ನಹಿ ಹೇ, ಯಹಾಂ ಸೇ ಚಲೆ ಜಾವ್ ಬೋಲ್ತೆ ಹೇ. ಬಾದ್ ಮೇ ದೋನೋ ಸೇವಕ್ ಕ್ಯಾ ಕರ್ತೆ ಹೇ, ರಾಜಾ ಕೆ ಪಾಸ್ ಜಾತೆ ಹೇ, ವಾಪಸ್ ಲೌಟ್ತೆ ಹೇ, ವಾಪಸ್ ಲೌಟ್ಕರ್ ರಾಜಾ ಸೇ ಬೋಲ್ತೆ ಹೇ, ಜೋ ಸಾರಿ ಬಾತ್ ಸನ್ಯಾಸಿ ಕೆ ಕುಟುಂಬ ಮೇ ಹೋಯ್ ತಾ ನಾ, ಉಸ್ ಸಾರಿ ಬಾತ್ ಕೋ ಕ್ಯಾ ಕರ್ತೆ ಹೇ, ದೋನೋ ಸೇವಕ್ ರಾಜಾ ಸೇ ಬೋಲ್ತೆ ಹೇ, ಉಸ್ ಕುಟಿಯಾ ಮೇ ಎಕ್ ಸನ್ಯಾಸಿ ಹೇ, ಉನ್ಕೆ ಪಾಸ್ ಪಾನಿ ನಹಿ ಹೇ, ಯೇ ಬೋಲ್ಕರ್ ರಾಜಾ ಕೆ ಸಾಮ್ನೆ ಖಡೆ ಹೋ ಜಾತೆ ಹೇ. ಥೋಡಿ ದೇರ್ ಬಾದ್ ಕ್ಯಾ ಹೋತಾ ಹೇ, ವೋ ಸ್ವಯಂ ರಾಜಾ ಕ್ಯಾ ಕರ್ತಾ ಹೇ, ಸ್ವಯಂ ಉಸ್ ಕುಟಿಯಾ ಮೇ ಆತಾ ಹೇ, ಆಕರ್ ಅಪ್ನೆ ದೋನೋ ಹಾಥೋ ಕೋ ಜೋಡ್ಕರ್ ಬಹುತ್ ವಿನಮ್ರತಾ ಸೇ ಬಹುತ್ ಮಿಟಿ ಬಾತೋ ಮೇ ಉಸ್ ಸನ್ಯಾಸಿ ಸೇ ಬೋಲ್ತೆ ಹೇ, ಕ್ಯಾ ಮಹಾತ್ಮ ಹಮೇ ಬಹುತ್ ಜೋರ್ ಕಿ ಪ್ಯಾಸ್ ಲಗಿ ಹೇ, ಅಗರ್ ಆಪ್ ಥೋಡಾ ಪಾನಿ ದೇ ದೇ ತೋ ಆಪ್ಕಿ ಬಡಿ ಕೃಪಾ ಹೋ. ದೇಖಿ ಬಚ್ಚೋ, ಜಬ್ ಸೇವಕ ಆಯೇ ತೇ ಕೈಸೆ ಬೋಲ್ ರಹೇ ತೇ, ಅರೆ ಬುಡ್ಡೆ ಸನ್ಯಾಸಿ ಹಮ್ ಲೋಗೋ ಕೋ ಪಾನಿ ದೋ, ಐಸೆ ಬೋಲ್ ರಹೇ ತೇ, ಲೇಕಿನ್ ಯಹಾಂ ಜೋ ರಾಜಾ ಹೇ ನಾ ವೋ ಕ್ಯಾ ಕರ್ ರಹಾ ಹೇ, ಬಹುತ್ ವಿನಮ್ರತಾ ಸೇ ವೋ ಬೋಲ್ ರಹೇ ಹೇ ಮಹಾತ್ಮ. ಮಹಾತ್ಮ ಹಮ್ ಲೋಗ್ ಕಿಸ್ ಲೋಗೋ ಕೋ ಬೋಲ್ತೆ ಹೇ, ಜೋ ಹಮಾರೇ ಜೈಸೆ ಆಮ್ ಲೋಗೋ ಕೆ ಜೈಸೆ ನಹಿ ರಹೇತೆ, ಉನ್ಹೋನೆ ಕುಚ್ ವಿಷಯೋ ಮೇ ಕ್ಯಾ ಪಾತೆ ಹೇ ವೋ ಪರಿಣಿತಿ ಪಾಯೆ ಹೋತೆ ಹೇ, ಪಂಡಿತ್ ಹೋತೆ ಉನ್ ಲೋಗೋ ಕೋ ಹಮ್ ಲೋಗ್ ಕ್ಯಾ ಕಹತೆ ಹೇ ಮಹಾತ್ಮ ಬೋಲ್ತೆ ಹೇ. ಐಸೆ ಹಿ ಯಹಾಂ ರಾಜಾ ಭಿ ಅಪ್ನೆ ಸೇ ಬಹುತ್ ಬಡೆ ಜೋ ಸನ್ಯಾಸಿ ತೆ ಉನ್ಕೋ ವಿನಮ್ರತಾ ಸೇ ಬೋಲ್ತೆ ಹೇ ಮಹಾತ್ಮ, ಹಮೇ ಬಹುತ್ ಜೋರ್ ಕಿ ಪ್ಯಾಸ್ ಲಗಿ ಹೇ, ವೋ ಬೋಲ್ತೆ ಹೇ ರಾಜಾ ಕ್ಯಾ ಹಮೇ ಬಹುತ್ ಜೋರ್ ಕಿ ಪ್ಯಾಸ್ ಲಗಿ ಹೇ, ಹಮ್ ಬಹುತ್ ಪ್ಯಾಸಿ ಹೇ, ಹಮೇ ಥೋಡಿ ಸಿ ಪಾನಿ ಪಿಲಾಕ ಹಮ್ಕೋ ಧನ್ಯ ಕರ್ ದೀಜಿಯೆ, ಅಗರ್ ಆಪ್ ಮುಜೆ ಪೀನೆ ಕೆ ಲಿಯೆ ಪಾನಿ ದೇ ದೀತೆ ಆಪ್ ಲೋಗೋ ಕಿ ಕೃಪಾ ಹೋಗಿ, ಆಪ್ ಲೋಗೋ ಕೋ ಮೈ ಬಹುತ್ ಆಭಾರಿ ರಹೂಂಗಾ, ಇಸೆ ಬೋಲ್ಕರ್ ಸನ್ಯಾಸಿ ಸೇ ಹಾಥ್ ಜೋಡ್ಕರ್ ಖಡೆ ಹೋ. ಸೇವಕರ ಒಂದು ಅಹಂಕಾರ ಮಾತುಗಳನ್ನ ಅವ್ರು ಮಾತಾಡ್ಬೇಕಾದ್ರೆ ಮುದುಕ ಸನ್ಯಾಸಿ ಅಂತ ಮಾತಾಡೋದು ಕೇಳಿ ಆ ಋಷಿಗೆ ಏನಾಗ್ಬಿಡುತ್ತೆ, ಬಹಳ
ಸಿಟ್ಟು ಬಂದ್ಬಿಡುತ್ತೆ. ಯಾಕಂದ್ರೆ ಇದುವರೆಗೂ ಅವರು ಎಲ್ಲರಿಂದ ಏನನ್ನ ಪಡೆದಿದ್ರು, ಗೌರವ ಮರ್ಯಾದೆಯನ್ನ ಪಡಿತಾ ಇದ್ರು. ಯಾರೇ ಅವ್ರ ನೋಡಲಿ ಅವ್ರು ಏನ್ ಮಾಡ್ತಿದ್ರು, ಅವ್ರ ಕೈ ಮುಗಿದು ಶಿಷ್ಟಾಚಾರನ ತೋರಿಸ್ತಿದ್ರು. ಆದ್ರೆ ಇಲ್ಲಿ ಈ ಸೇವಕರು ಬಹಳ ಅಹಂಕಾರದಿಂದ, ಅವ್ರನ್ನ ಅಪಮಾನ ಆದಂತಹ ಮಾತುಗಳನ್ನ ಆಡಿದ್ರಿಂದ ಅವ್ರಿಗೆ ಸಿಟ್ಟು ಬಂದು, ಅವರಲ್ಲಿ ನೀರಿದ್ರು ಸಹ ಅವ್ರೇನ್ತಾರೆ, ನನ್ನ ಕಡೆ ನೀರಿಲ್ಲ, ನೀನು ಇಲ್ಲಿಂದ ಹೋಗಿ, ನನ್ನಿಂದ ನಿಮ್ಗೆ ಏನು ಸಿಗೋದಿಲ್ಲ ಅಂತ ಸಿಟ್ಟು ಮಾಡ್ಕೊಂಡು ಬೈದು ಕಳಿಸ್ಬಿಡ್ತಾರೆ. ಅದೇ ರೀತಿ ಆ ಸೇವಕರು ಏನ್ ಮಾಡ್ತಾರೆ, ವಾಪಸ್ ತಮ್ಮ ರಾಜನ ಕಡೆ ಹೋಗಿ ಅಲ್ಲಿ ನಡೆದಿರುವಂತ ಎಲ್ಲಾ ಮಾತುಗಳನ್ನ ಯಥಾವತ್ತಾಗಿ ಹೇಳ್ತಾರೆ. ಅಂದ್ರೆ ಏನಾಯ್ತು, ಅವಂದು ಕುಟೀರದಲ್ಲಿ ಅಂದ್ರೆ ಆ ಒಂದು ಗುಡಿಸಲಿನಲ್ಲಿ ಒಬ್ಬ ಸನ್ಯಾಸಿ ಇದ್ದಾನೆ, ನಾವು ಆತನ ನೀರ್ ಕೇಳಿದ್ರೆ ಆತ ಕೊಡಲಿಲ್ಲ. ಅಂದ್ರೆ ಅವ್ರು ಯಾವ ರೀತಿ ಅಹಂಕಾರದಿಂದ ಹೇಳಿದ್ರಲ್ಲ, ಸೇಮ್ ಅದೇ ರೀತಿ ಅಹಂಕಾರದಿಂದ ಮಾತಾಡಿದ್ದನ್ನ ರಾಜನ ಮುಂದೆ ಹೇಳ್ತಾರೆ. ಅವ್ನು ನೀರ್ ಕೇಳಿದಾಗ ಅವನು ಕೊಡ್ಲಿಲ್ಲ, ಆ ಒಂದು ಮುದುಕ ಸನ್ಯಾಸಿ ಅಂತ ಹೇಳ್ತಾರೆ. ಅವಾಗ ಆ ರಾಜ ಆ ಮಾತುಗಳನ್ನ ಕೇಳಿಕೊಂಡು ಸುಮ್ಮನೆ ಆಗಿ ಸ್ವಲ್ಪ ಹೊತ್ತು ನಂತರ ಮತ್ತೆ ಏನ್ ಮಾಡ್ತಾರೆ, ಆ ರಾಜ ತಾನು ಸ್ವಯಂ ಆಗಿ ತಾನೇ ಸ್ವತಃ ಆ ಒಬ್ಬ ಸನ್ಯಾಸಿ ಹತ್ರ ಬರ್ತಾನೆ. ಆ ಕುಟೀರದ ಸನ್ಯಾಸಿ ಹತ್ರ ಬಂದು ಬಹಳ ವಿನಮ್ರತೆಯಿಂದ ವಿನಯತೆಯಿಂದ ಆ ಒಂದು ಸನ್ಯಾಸಿಗೆ ಕೈ ಮುಗಿದು, ಮಹಾತ್ಮರೇ ನನಗೆ ಬಹಳ ಬಾಯಾರಿಕೆ ಆಗಿದೆ, ದಾಹವಾಗಿದೆ, ನನಗೆ ಕುಡಿಲಿಕ್ಕೆ ಸ್ವಲ್ಪ ನೀರು ಕೊಡ್ತೀರಾ ಅಂತ ಕೇಳ್ತಾರೆ. ನೋಡು ಮಕ್ಕಳೇ, ಎಷ್ಟು ವ್ಯತ್ಯಾಸ ಇದೆ ಅಲ್ಲ. ನೋಡು, ಇದು ಒಂದು ರಾಜ್ಯದ ರಾಜ ಆದ್ರೂ ಸಹ, ಒಂದು ದೇಶದ ರಾಜ ಆದ್ರೂ ಸಹ ಎಷ್ಟು ವಿನಮ್ರತೆಯಿಂದ ಆ ಒಬ್ಬ ಸನ್ಯಾಸಿಗೆ ಮಹಾತ್ಮರೇ ಅಂತ ಕರೀತಾರೆ. ಆದ್ರೆ ಆ ರಾಜನ ಸೇವಕರು ಆ ರಾಜನ ಕೈ ಕೆಳಗಡೆ ಕೆಲಸ ಮಾಡ್ತಿದ್ರು ಸಹ ಇಷ್ಟು ಅಹಂಕಾರದಿಂದ ಬಂದು ಆ ಸನ್ಯಾಸಿ ಜೊತೆಗೆ ಮಾತಾಡಿದ್ರು. ಮಕ್ಕಳೇ ನೋಡ್ರಿ, ಇದರಿಂದ ನಾವೇನ್ ತಿಳ್ಕೊಬೇಕಂದ್ರೆ, ನಾವ್ ಯಾವಾಗ್ಲೂ ನಂಬಿಕೆ ದೊಡ್ಡವ್ರನ್ನ ನಂಬಿಕೆ ಸಣ್ಣವರಾಗಿರ್ಲಿ, ಅವ್ರು ನಾವು ಗೌರವ ಕೊಟ್ಟು ಮಾತಾಡ್ಬೇಕು. ಅದು ಒಂದು ಸ್ಥಾನವನ್ನ ತೋರಿಸುತ್ತೆ, ನಾವ್ ಯಾರ ಜೊತೆ ಮಾತಾಡ್ತಿದ್ವಿ, ನಾವ್ ಯಾರ ರೀತಿ ಬಿಹೇವ್ ಮಾಡ್ತಾ ಇದ್ದು ತೋರಿಸುತ್ತೆ. ಯಾಕಂದ್ರೆ ಅಲ್ಲಿ ಇರುವಂತ ವ್ಯಕ್ತಿ ಸಾಮಾನ್ಯರಲ್ಲ, ಅವರು ಮಹಾತ್ಮರು. ಮಹಾತ್ಮರು ಅಂತ ನಾವ್ ಯಾರು ಕರಿತೀವಿ, ನಾವು ಸಾಮಾನ್ಯ ಜನರಿಗೆ ಕರೆಯೋದಿಲ್ಲ. ಅವ್ರು ಯಾವ್ದಾದ್ರು ಒಂದು ವಿಷಯದಲ್ಲಿ ಬಹಳಷ್ಟು ಪರಿಣಿತಿ ಪಡೆದಿರುವಾಗ, ಅಥವಾ ಪಂಡಿತರಾದಾಗ, ಅಥವಾ ಬೇರೆ ಎಲ್ಲರಿಗಿಂತ ಅವರು ವಿಶಿಷ್ಟರಾಗಿದ್ದಾಗ ಮಾತ್ರ ಅಂತ ಕರಿತೀವಿ ಮಹಾತ್ಮರು. ಉದಾಹರಣೆ, ನಾವು ನೀವೆಲ್ಲ ಸಾಮಾನ್ಯ, ಆದ್ರೆ ಗಾಂಧೀಜಿ ಅಂತೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ತಗೊಂಬರ್ಲಿಕ್ಕೆ ಯಾವ ರೀತಿ ನಾಯಕತ್ವವನ್ನು ವಹಿಸ್ಕೊಂಡು ಅವ್ರು ಹೋರಾಟ ಮಾಡಿದ್ರು, ಅವ್ರಿಗೂ ಅವಾಗ ಎಲ್ಲರಿಂದ ಅವರು ವಿಶಿಷ್ಟ ನೆನೆಸ್ಕೊಂಡು ನಾವು ಅವ್ರಿಗೇನಂತ ಕರಿತೀವಿ, ಮಹಾತ್ಮ ಗಾಂಧೀಜಿ ಅಂತೀವಿ. ಅದೇ ರೀತಿ ಇಲ್ಲಿ ಸಹ ಋಷಿಮುನಿಗಳು ಸಾಮಾನ್ಯರಲ್ಲ, ಅವ್ರು ನಮ್ಗಿಂತ ವಿಶಿಷ್ಟರಾಗಿರ್ತಾರೆ, ಕೆಲವೊಂದು ವಿಷಯಗಳಲ್ಲಿ ಜ್ಞಾನವನ್ನು ಪಡೆದಿರ್ತಾರೆ, ಪಂಡಿತರಾಗಿರ್ತಾರೆ. ಆದ್ರಿಂದ ರಾಜನಿಗೆ ಅವ್ರ ಬಗ್ಗೆ ಗೊತ್ತಿರೋದ್ರಿಂದ, ಅವ್ರ ಜ್ಞಾನದ ಬಗ್ಗೆ ಗೊತ್ತಿರೋದ್ರಿಂದ ಅವ್ರು ಏನ್ ಮಾಡಿದ್ರು, ರಾಜ ಮಹಾತ್ಮರೇ ನನಗೆ ದಯವಿಟ್ಟು ನಿಮ್ಮಲ್ಲಿ ನೀರಿದ್ರೆ ಕೊಡ್ರಿ, ನನಗೆ ಬಾಳೆನ ದಾಹ ಆಗಿದೆ, ನೀವು ನೀರು ಕೊಟ್ಟು ನನಗೆ ಹೆಲ್ಪ್ ಮಾಡ್ರಿ, ನನಗೆ ಕರುಣೆ ತೋರಿಸ್ರಿ, ನಿಮ್ಮಿಂದ ನನ್ನ ನೀರು ಕುಡಿದು ನನ್ನ ದಾಹನ ತೀರಿಸ್ಕೊಳ್ಳೋ ಹಾಗೆ ಮಾಡ್ರಿ ಅಂತ ಬಹಳ ವಿನಯತೆಯಿಂದ ವಿನಮ್ರತೆಯಿಂದ ಕೇಳ್ತಾರೆ. ನೆಕ್ಸ್ಟ್ ರಾಜ ಆ ಒಂದು ಮಾತನ್ನು ಕೇಳಿ ಸನ್ಯಾಸಿ ಏನ್ ಮಾಡ್ತಾರೆ, ಋಷಿ ಮುನಿ ಏನ್ ಮಾಡ್ತಾರೆ ಅಂತ ನೆಕ್ಸ್ಟ್ ವಿಡಿದ್ರು. ಅಲ್ಲಿ ನನ್ನ ಧನ್ಯವಾದಗಳು. ಥ್ಯಾಂಕ್ ಯು ಬಚ್ಚೋ ಬಚ್ಚೋ ಆಪ್ ಸದ್ ಧನ್ಯವಾದ. ಥ್ಯಾಂಕ್ ಯು.